ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅನಂತ ಪದ್ಮನಾಭ ವ್ರತ ಅಥವಾ ಅನಂತ ಹುಣ್ಣಿಮೆ ಹಾಗೂ ಭಾದ್ರಪದ ಮಾಸದ ಹುಣ್ಣಿಮೆ ಯಾವಾಗ ಬಂದಿದೆ, ಇದರ ವಿಶೇಷತೆ ಏನು, ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಕ್ಷೀರಸಾಗರದಲ್ಲಿ ಮಹಾಶೇಷನ ಮೇಲೆ ಮಲಗಿರುವಂತಹ ಶ್ರೀಮನ್ನಾರಾಯಣನನ್ನು ಪೂಜೆ ಮಾಡುವಂತಹ ದಿನವನ್ನು ನಾವು ಅನಂತ ಹುಣ್ಣಿಮೆ ಅಥವಾ ಅನಂತ ಪದ್ಮನಾಭ ವ್ರತ ಅಂತ ಕರಿತೀವಿ. ಈ ಅನಂತ ಪದ್ಮನಾಭ ವ್ರತವನ್ನು ನಾವು ಭಾದ್ರಪದ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯ ದಿನ ಆಚರಣೆ ಮಾಡ್ತೀವಿ. ಈ ಹಬ್ಬವನ್ನು ನಾವು ನೋಂಪು ಅಥವಾ ಅನಂತ ವ್ರತ ಅಥವಾ ಅನಂತ ಚತುರ್ದಶಿ ಅಂತ ಕೂಡ ಕರಿತೀವಿ. ಹಾಗಾದರೆ ಮೊದಲಿಗೆ ಈ ವರ್ಷ ಅನಂತ ಚತುರ್ದಶಿ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಈ ಹುಣ್ಣಿಮೆ ತಿಥಿ ಇದೆ ಅಂತ ನೋಡ್ಕೊಂಡು ಬರೋಣ. ಬನ್ನಿ ನೋಡಿ, ಈ ವರ್ಷ ಅಂದರೆ 2022 ಇಸ್ವಿಯಲ್ಲಿ ಅನಂತ ಹುಣ್ಣಿಮೆ ಸೆಪ್ಟೆಂಬರ್ 10 ತಾರೀಕು ಶನಿವಾರದ ದಿನ ಬಂದಿದೆ. ಆದರೆ ಈ ಹುಣ್ಣಿಮೆ ತಿಥಿ ಆರಂಭವಾಗೋದು ಶುಕ್ರವಾರನೇ. ಸೆಪ್ಟೆಂಬರ್ 9 ತಾರೀಕು ಶುಕ್ರವಾರದ ದಿನ ಸಾಯಂಕಾಲ 6:07 ಈ ಹುಣ್ಣಿಮೆ ತಿಥಿ ಆರಂಭವಾಗಿ ಮಾರನೇ ದಿನ ಅಂದರೆ ಸೆಪ್ಟೆಂಬರ್ 10 ತಾರೀಕು ಶನಿವಾರದ ದಿನ ಮಧ್ಯಾಹ್ನ 3:28 ಈ ಹುಣ್ಣಿಮೆ ತಿಥಿ ಅಂತ್ಯವಾಗುತ್ತೆ. ಹಾಗಾಗಿ ನಮಗೆ ಹೆಚ್ಚುವರಿ ಸಮಯ ಸೆಪ್ಟೆಂಬರ್ 10 ತಾರೀಕು ಶನಿವಾರದ ದಿನ ಬಂದಿರೋದ್ರಿಂದ ನಾವು ಹುಣ್ಣಿಮೆ ಪೂಜೆಯನ್ನಾಗಲಿ ಅಥವಾ ಅನಂತ ಪದ್ಮನಾಭ ವ್ರತವನ್ನಾಗಲಿ ಸೆಪ್ಟೆಂಬರ್ 10 ತಾರೀಕು ಶನಿವಾರದ ದಿನವೇ ಆಚರಣೆ ಮಾಡೋದು ತುಂಬ ಶ್ರೇಷ್ಠ. ಇನ್ನು ಅನಂತ ಚತುರ್ದಶಿಯ ದಿನ ಗಣೇಶನನ್ನು ಯಾರಾದರೂ ಇನ್ನೂ ವಿಸರ್ಜನೆ ಮಾಡಿಲ್ಲ ಅಂತಂದರೆ ಇದು ಕೊನೆಯ ದಿನ ಅಂತ ಕೂಡ ಹೇಳ್ತಾರೆ. ಇನ್ನು ಮುಂದಕ್ಕೆ ಗಣೇಶನನ್ನು ಕೂರ್ಸೋಕ್ಕಾಗ್ಬೋದು ಅಥವಾ ಗಣೇಶನನ್ನು ವಿಸರ್ಜನೆ ಮಾಡೋದಕ್ಕಾಗ್ಬೋದು, ಅಷ್ಟು ಸೂಕ್ತವಾದಂತಹ ದಿನಗಳಿಲ್ಲ. ಯಾರಾದರೂ ವಿಸರ್ಜನೆ ಮಾಡಬೇಕು ಅಂತ ಇನ್ನೂ ಇಟ್ಕೊಂಡ್ರವರು ಅನಂತ ಚತುರ್ದಶಿಯ ದಿನವೇ ವಿಸರ್ಜನೆ ಮಾಡೋದು ತುಂಬ ಸೂಕ್ತವಾದಂಥದ್ದು. ಇನ್ನು ಈ ಅನಂತ ಚತುರ್ದಶಿ ಅಥವಾ ಅನಂತ ಹುಣ್ಣಿಮೆಯ ದಿನ ಶ್ರೀ ವಿಷ್ಣುವು ಅನಂತ ಪದ್ಮನಾಭ ದೇವರಾಗಿ ನಮ್ಮ ಭೂಮಿಯಲ್ಲಿ ಅವತರಿಸಿದ್ರು ಅಥವಾ ಅವರ ಸ್ವರೂಪವಾಗಿ ನಮಗೆ ದರ್ಶನ ಕೊಟ್ಟರು ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಅವತ್ತಿನ ದಿನ ಹೆಚ್ಚಿನ ಜನರು ಅನಂತ ಪದ್ಮನಾಭ ವ್ರತವನ್ನು ಆಚರಣೆ ಮಾಡಿ ತಮ್ಮ ಪ್ರಾರ್ಥನೆಯನ್ನು ಹಾಗೆ ಬೇಡಿಕೆಗಳನ್ನು ದೇವ್ರ ಮುಂದೆ ಇರಿಸ್ತಾರೆ. ಹಾಗೆ ಅನಂತ ಪದ್ಮನಾಭ ದೇವರು ಸುಖ ಆರೋಗ್ಯ ಸಂಪತ್ತನ್ನು ದಯಪಾಲಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನಗಳು ಕಡಿಮೆ ಇರೋದ್ರಿಂದ ರಂಗನಾಥ ಸ್ವಾಮಿ ದೇವಸ್ಥಾನ ಅಥವಾ ಗೋವಿಂದರಾಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅವತ್ತಿನ ದಿನ ದರ್ಶನ ಪಡೆದು ಹಾಗೆ ವಿಶೇಷ ಪೂಜೆಗಳನ್ನು ಮಾಡಿಸೋದ್ರಿಂದ ಹೆಚ್ಚಿನ ಫಲಗಳನ್ನು ನೀವು ಪಡಿಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಟೇಕ್ ಕೇರ್, ಬಾಯ್, ಥ್ಯಾಂಕ್ ಯು ಫಾರ್ ವಾಚಿಂಗ್.